ಸಿದ್ಧನಾಗಿದ್ದೀರಿ. ಒಂದು ಅರಕ್ಷಣವಾದರೂ ಅಗಲದೆ ಇರುವಂತವರು ಯಾರಿಗೂ ವಿಷಯವನ್ನು ತಿಳಿಸದೆ ಎಲ್ಲಿಗೆ ಹೋಗಿ ರಮಣ ಸಗುಣ ಬರಣ. ಪ್ರಾಣವಲ್ಲವೇ ನಾನು ಹೋಗುವ ಕಾರ್ಯ ತೆಗೆದುಕೊಂಡನು ನಿನ್ನ ಮಾಡುವುದೇ ಸುಮ್ಮನೆ ಅಂತಃಪುರದಲ್ಲಿ ಸುಖದಿಂದ ಇರುವಂತವರಾಗಲಿ ಕಾಂತಿಯರೇ ಸಕಲ ಗುಣ ಹೊತ್ತಿ. ಅಯ್ಯೋ ರಮಣ, ವೈರಿಗಳು ಕೂಡ ಯುದ್ಧಕ್ಕೆ ಸನ್ನದಾರದಂತ ಗರ್ಜನಿಸುತ್ತ ರುದ್ರಾವತಾರದಿಂದ ಕಣ್ಣುಗಳಲ್ಲಿ ಕೆಂಗೇಡುಗಳನ್ನು ಕಾದುತ್ತಾ ಗರ್ಜಿಸುತ್ತಾ ನಿಂತಿರು. ಕಾರಣವೇನು? ಅಂತ ಕಾರ್ಯವು ಏನಿರುವುದು ಈ ಕಾಂತರಿಗೆ ತಿಳಿಸಬಾರದೆ ಕಾಂತ ಸಕಲ ಗುಣವಂತ. ಹೇ ಎಲ್ಲ ವಲ್ಲವಿಯೇ, ಪುರುಷರ ಮಾಡುವ ಕಾರ್ಯಗಳಿಗೆ ಸ್ತ್ರೀಯರು ಯಾವಾಗಲೂ ಅಡ್ಡ ಬರಬಾರದು ತಿಳಿಯತೆ. ನಾರದರ ಮಾವೇತ್ಯಕ್ಕೆ ವಚನ ಕೊಟ್ಟಿದ್ದರಿಂದ ಆ ದುಷ್ಟ ರಾಕ್ಷಸರನ್ನು ನಾಶಗೊಳಿಸಲು ಬೇಗನೆ ಸಿದ್ಧರಾಗಿರುವನು ಕಾಂತೆ ದಯಗುಣವಂತೆ. ಪ್ರಾಣಕಾಂತ, ಆ ಕೇಳಿಗಡಿ ನಾರದನ ವಚನಕ್ಕೆ ನೀನು ಸಿದ್ಧನಾದರೆ ನಮ್ಮ ಬಾಳವೇ ವ್ಯರ್ಥವಾಗುವುದು. ಅಂತ ಬಲಶಾಲಿಗಳಾದ ದೈತ್ಯರೊಡನೆ ಸಮರಕ್ಕೆ ಹೋಗಲಿಕ್ಕೆ ಆ ಸುರತ್ನಾದ ಬ್ರಹ್ಮ ವಿಷ್ಣು ರುದ್ರಾದಿಗಳು ಇರಲಿಕ್ಕಾಗಿ ನೀನೆಲ್ಲಿಗೆ ಹೋಗಬೇಕಂತ ಭಗವಂತ. ಹೇ ನಾರಿಮಣಿಗಳೇ, ಅವರಿಂದ ಆದ ನಿಮಿತ್ತವಾರ್ಥವಾಗಿ ನಾನು ಹೋಗಲೇಬೇಕಾಗಿದೆ. ಯಾರ ಸಂಕಲ್ಪ ಹೇಗಿರುವುದು ಹಾಗೆ ಆಗಿರುವುದು. ಸಚ್ಚಿದಾನಂದ ನಿತ್ಯ ಕರುಣೆ ಪರಿಪೂರ್ಣ ಇದ್ದರೆ ಯಾವ ಭಯವೂ ಇಲ್ಲ ಕಾಂತೆ ದಯಗುಣವಂತೆ. ಪ್ರಾಣಮನವರ, ನೀನಾಡುವ ಮಾತು ನಿಜ ಆದರೆ ಜಯಪ್ಪಜಿಗಳು ಯಾರು ಸ್ವತಂತ್ರ ಇಲ್ಲ. ಆ ನೀಚಿ ಕರೋಗಕರು ಮಾಯ ಸ್ವತಂತ್ರ ಇರುತ್ತಾರೆ. ಬ್ರಹ್ಮನಿಂದ ವರವನ್ನು ಪಡೆದು ಅಹಂಕಾರ ಗಳಿಸಿದ್ದಾರೆ. ಅದಕ್ಕಾಗಿ ಸರ್ವವ್ಯರ್ಥ ಹೋಗಬೇಡ. ನಭೆ ರಂಬೆ ಊರಶಿ ಮೇಲಕ್ಕೆ ಮೊದಲಾದ ಶ್ರೀ ಲೋಲತ್ನಾದ ನಿನಗೆ ಯುದ್ಧದ ಮರ್ಮ ಹೇಗೆ ತಿಳಿಯುವುದು? ಇದಕ್ಕೆ ಆ ಸಚ್ಚಿದಾನಂದನ ಮೆಚ್ಚಿನ ರಮಣ ನಿನಗಿರಲಿ ಅಂತ ಕರುಣ. ಪ್ರೇಮದ ಒಳೆಂದು ಸರಳ ಮಾತುಗಳನ್ನಾಡಿದರೆ ನಿನಗೆ ಸರಿ ಬಾರವ ಹೋಯ್ತಾ? ವಚನ ದ್ರೋಹಿಯಾಗುವ ನೀತಿ ಹೇಳುವ ಭ್ರಷ್ಟ ಸತಿಯಳೆ, ಎನ್ನ ಎದುರಿಗೆ ನಿಲ್ಲಬೇಡ ಹತ್ತ ನಡಿ ಅಂತವಾಗಲೇ ಭ್ರಷ್ಟ ಸತಿಯಳೆ. ಸುಂದರನಾದ ಧೀರನಂದಿನಾದ ಯಾರ್ಯಾರು ಮೋಹ ತೋರುವುದು, ಯಾರ್ಯಾರು ಮೋಹ ತೋರುವುದು ಹೋಗುವುದು ಯಾರಿಲ್ಲ. ಆ ಕಪಟಿಯಾದ ನಾವಾದರೂ ವಚನ ಕೇಳಿ ಈ ಸಮಯಕ್ಕೆ ಹೋಗೋದು ಬೇಡ. ನಿನ್ನ ಕೋಪವನ್ನು ಸಹಿಸಿಕೊಂಡು ಶಾಂತರಾಗು. ಮಂದಿರಕ್ಕೆ ಸುಖವಾಗಿರಲಿ. ಸುಂದರ ಚಂದಿರ ನಿನ್ನ ಬಡಿವಾರದ ಮಾತುಗಳನ್ನು ಸಾಕಬಾಡು. ಎತ್ತರದಿಂದ ಮಾತನಾಡಿದರೆ ಒಳಿತವಾಯ್ತು, ಇಲ್ಲವಿದ್ದರೆ ನನ್ನ ಹುಸ್ತ ಬಿಟ್ಟಿದ್ದಾರೆ. ಅಮ್ಮ ಸಚಿದೇವಿ, ಅಮ್ಮ ಸಚಿದೇವಿ, ಈ ಸತ್ಯಕ್ಕೆ ಯುದ್ಧಕ್ಕೆ ಸಿದ್ಧವಾದರು. ನಮ್ಮ ಸುರರಾಜ್ಯಕ್ಕೆ ಹೇಳೋ ಶಕ್ತಿ ನಮ್ಮಲ್ಲಿ ಏನಿರುವುದು? ನಾವು ಎಲ್ಲವನ್ನು ಮರೆಯಲ್ಲಿ ನಿಂತು ನೋಡಿರುವನು. ಇದರಲ್ಲಿ ಏನು ಸಂಶಯವೂ ಇಲ್ಲ. ನಾವು ನಾರಮಣಿಯರೆಲ್ಲರೂ ಕೂಡಿ ಆ ದೇವರ ಸಮೀರಿಸುತ್ತಾ ಪತಿ ದೇವರಿಗೆಂದು ಜಯವಾಗಿ ಜಯದಾರತಿ ಬೆಳೆದ ಬಳಸುವ ಬಾಣಮಸಕಿ ಮಾತಿನಲ್ಲೇ ರುಚಿ. ಅಯ್ಯೋ ರಮಣ, ನಿನ್ನ ಕಾರ್ಯಕ್ಕೆ ತ್ರಿಮೂರ್ತಿಗಳ ಕರುಣೆ ಇರಲಿ. ಶ್ರೀದೇವಿಯು ಕಾಪಾಡಲಿ. ಸಚ್ಚಿದಾನಂದ ದಯದಿಂದ ಜಯಿಸಲಿಗೆ ಭಾರಿ ಸುಂದರ ರಾಕ್ಷಸರ ಸಂಹಾರ.